हाय, हेलो, नमस्ते, वेलकम टू सोशल साइंस डिजिटल क्लास। हियर आई एम लोकेश केलूर, असिस्टेंट टीचर सोशल साइंस, टैलेंटेड गर्ल्स रेसिडेंशियल स्कूल, नंजनगांव टाउन, मैसूर डिस्ट्रिक्ट। डियर फ्रेंड्स एंड स्टूडेंट्स, इन दिस वीडियो वी डिस्कस अबाउट सोशल साइंस लेसन। And here I am going to use the PPT prepared by Social Science Digital Group. I am deliver my warm thanks to Social Science SCF Karnataka Digital Group. I thank to all the teachers and technicians who prepared these beautiful slides and PPTs. Behalf of my dear students and me, and thanks to you people. Thank you very much. And dear friends and students, for my next video notification, please press subscribe button. Okay, let's go to dear students. In previous class, we discussed about the most important problem of India, that is unemployment and corruption. Now let us discuss about the another important problem, that is discrimination or inequality, asamante athwa taratamya. So discrimination is based on the different status. So discrimination is based on caste, religion, region, a place of birth, color, educated, uneducated, rich, poor, like this. So the discrimination, it will be in a different in nature. So let us know about gender discrimination, linga taratamya. So discrimination, the gender, it's going on in a very ancient period. India is a patriarchal society and patriarchal values. So there is a gender bias is will be going on. Samajadalli linga taratamya antakantadu bahala hindinindalu nadkondu bartirukkanta ondu vyavasthe karana Bharatadalli iruttakanta purusha pradhana samajika vyavasthe patriarchal values. And it discriminates the role women and men according to the patriarchal values. The people are think men are superior than women. Purusharu mahiliyarigintha hechu annuva ondu manobhavane samanyavagi iruttakanta ondu vyavasthe. So because of the reason, the gender discrimination it will be going on. And the inequality are there between men and women in our society. We can be seen in all the field, ella kshetragalallo kuda ಇಂತಹ ಒಂದು ತಾರತಮ್ಯವನ್ನು ನಾವು ಸಾಮಾನ್ಯವಾಗಿ ನಮ್ಮ ಸಮಾಜದಲ್ಲಿ ನೋಡಬಹುದು. ಮಹಿಳೆ ಮತ್ತು ಪುರುಷರ ನಡುವೆ ಇರತಕ್ಕಂತಹ ಡಿಸ್ಕ್ರಿಮಿನೇಷನ್. ಅಂಡ್ ದ ಗವರ್ಮೆಂಟ್ ಆಫ್ ಇಂಡಿಯಾ ಹ್ಯಾಸ್ ಅಂಡರ್ಟೇಕ್ ವೇರಿಯಸ್ ಮೆಜರ್ಸ್ ಟು ಓವರ್ಕಮ್ ಫ್ರಮ್ ದಿಸ್ ಡಿಸ್ಕ್ರಿಮಿನೇಷನ್, ಟು ಅವಾಯ್ಡ್ ದಿಸ್ ಡಿಸ್ಕ್ರಿಮಿನೇಷನ್. ಈ ತಾರತಮ್ಯವನ್ನು ಹೋಗಲಾಡಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಸರ್ಕಾರ ಅನೇಕ ಕ್ರಮಗಳನ್ನು ಕೈಗೊಳ್ತಾ ಹೋಯಿತು. ಸೊ ದೇ ಪ್ರೊವೈಡ್ ರಿಸರ್ವೇಷನ್ ಇನ್ ಎಜುಕೇಷನ್ ಅಂಡ್ ಎಂಪ್ಲಾಯ್ಮೆಂಟ್ to uplift the women to draw an equal for men. Purusharige samanavagi avarannu kuda swalambigalannagi madbeku, avarannu kuda sasaktarannagi madbeku ante heli illi reservation koduva kelasavanna martu shikshanadalli mattu udyoga kshetragalalli. And so along with the provide reservation even in election of local bodies to overcome the gender discriminations, so we can be seen. But olden days there is no political rights for women. ಮಹಿಳೆಯರಿಗೆ ರಾಜಕೀಯ ಹಕ್ಕುಗಳು ಇರಲಿಲ್ಲ. ಸೊ ಅವರನ್ನು ಕೂಡ ರಾಜಕೀಯ ಕ್ಷೇತ್ರಕ್ಕೆ ತರಬೇಕು ಅನ್ನೋ ಕಾರಣಕ್ಕೋಸ್ಕರ ಸೊ ದೇ ಪ್ರೊವೈಡ್ ರಿಸರ್ವೇಷನ್ ಇನ್ ಎಲೆಕ್ಷನ್ ಇನ್ ಲೋಕಲ್ ಬಾಡೀಸ್ ಅಂಡ್ ಈವನ್ ಇನ್ ಅಸೆಂಬ್ಲಿ ಎಲೆಕ್ಷನ್. ಸೊ ಕರ್ನಾಟಕ ಗವರ್ನಮೆಂಟ್, ಸೊ ವಿ ನೋ ದಟ್ ಇಟ್ ರಿಸರ್ವ್ ದಿ 1/3 ಆಫ್ ದಿ ಸೀಟ್ಸ್ ಇನ್ ಲೋಕಲ್ ಎಲೆಕ್ಷನ್ಸ್. 1/3 ಆಫ್ ದಿ ಸೀಟ್ಸ್ ಇನ್ ಲೋಕಲ್ ಎಲೆಕ್ಷನ್, ಮೂರನೇ ಒಂದು ಭಾಗದಷ್ಟು ಸೀಟ್ಗಳನ್ನು ಸ್ಥಳೀಯ ಎಲೆಕ್ಷನ್ಗಳಲ್ಲಿ ಮಹಿಳೆಯರಿಗೆ ಮೀಸಲಿರ್ತಕ್ಕಂಥ ಕೆಲಸವನ್ನು ಮಾಡ್ತು. ಅಂಡ್ ಕರ್ನಾಟಕ ಗವರ್ನಮೆಂಟ್ ರೀಸೆಂಟ್ಲಿ ಡಿಕ್ಲೇರ್ 50% ಆಫ್ ರಿಸರ್ವೇಷನ್ ಹ್ಯಾಸ್ ಬೀನ್
given to women in local body election. ಸ್ಥಳೀಯ ಒಂದು ಎಲೆಕ್ಷನ್ಗಳಲ್ಲಿ 50% ರಿಸರ್ವೇಷನ್ ಅನ್ನು ಕೊಡುವಂತಹ ಕೆಲಸವನ್ನು ಮಾಡುತ್ತೆ. ಟು ಪ್ರೊವೈಡ್ ಅನ್ ಅಪಾರ್ಚುನಿಟಿ ಟು ಪಾರ್ಟಿಸಿಪೇಟ್ ಇನ್ ಪೊಲಿಟಿಕಲ್ ಫೀಲ್ಡ್ ದ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ದೇ ಪ್ರಿಪೇರ್ಡ್ ಬೈ ದ ವುಮೆನ್ ಸೊ ದೆನ್ ಓನ್ಲಿ ವಿ ಮೇಂಟೈನ್ ದಿ ಜೆಂಡರ್ ಈಕ್ವಾಲಿಟಿ ಸೊ ಲಿಂಗ ಸಮಾನತೆಯನ್ನು ಸಾಧಿಸಲಿಕ್ಕೆ ಸಾಧ್ಯ ಅನ್ನೋ ಕಾರಣಕ್ಕೋಸ್ಕರ ಸೊ ಈ ಒಂದು 50% ರಿಸರ್ವೇಷನ್ ಕೊಡುವಂತಹ ಕೆಲಸವನ್ನು ಮಾಡ್ತು. ಸೊ ವಿತ್ ದಿಸ್ ಮೆಜರ್ ಸೊ ಎಫರ್ಟ್ಸ್ ಆರ್ ಆನ್ ದಿ ಎಂಡ್ ಆಫ್ ಡಿಸ್ಕ್ರಿಮಿನೇಷನ್ ಪ್ರಿವಲೆಂಟ್ ಬಿಟ್ವೀನ್ ಜೆಂಡರ್ಸ್ ಸೊ ದ ಲೀಗಲ್ ಮೆಜರ್ಸ್ ಅಂಡ್ ರಿಸರ್ವೇಷನ್ ಅಂಡ್ ಮೆನಿ ಅದರ್ ವೇಸ್ ಟು ಅವಾಯ್ಡ್ ದ ಜೆಂಡರ್ ಡಿಸ್ಕ್ರಿಮಿನೇಷನ್ ಗವರ್ನಮೆಂಟ್ ಟೇಕ್ ಸೆವರಲ್ ಪ್ರೋಗ್ರಾಮ್ ಬಟ್ ದ ಡಿಸ್ಕ್ರಿಮಿನೇಷನ್ ಈವನ್ ಟುಡೇ ಇಟ್ಸ್ ಗೋಯಿಂಗ್ ಆನ್ ಈಗಲೂ ಕೂಡ ಸಮಾಜದಲ್ಲಿ ಈ ಲಿಂಗ ತಾರತಮ್ಯವನ್ನ ನಾವು ನೋಡ್ತಾ ಇದೀವಿ ಅಂತ ನೋಡ್ತೀವಿ. ಅಂಡ್ ನನದ ಇಟ್ ಈಸ್ ದ ಕ್ಯಾಸ್ಟ್ ಡಿಸ್ಕ್ರಿಮಿನೇಷನ್ ದ ಕ್ಯಾಸ್ಟ್ ಸಿಸ್ಟಮ್ ಇಟ್ ಈಸ್ ಒನ್ ಆಫ್ ದಿ ಮೇಜರ್ ಸೋಷಿಯಲ್ ಈವಿಲ್ ಇನ್ ಅವರ್ ಸೊಸೈಟಿ ಸಮಾಜದಲ್ಲಿ ಇರ್ತಕ್ಕಂಥ ಅತ್ಯಂತ ಕೆಟ್ಟ ಸ್ಥಿತಿ ಅಂತ ಹೇಳಿದ್ರೆ ಜಾತಿ ವ್ಯವಸ್ಥೆ. ಸೊ ದ ಕ್ಯಾಸ್ಟ್ ಡಿಸ್ಕ್ರಿಮಿನೇಷನ್ಸ್ ಇಟ್ಸ್ ಗೋಯಿಂಗ್ ಆನ್ ಫ್ರಮ್ ಏನ್ಷಿಯಂಟ್ ಟೈಮ್ ಪ್ರಾಚೀನ ಕಾಲದಿಂದಲೂ ಈ ಒಂದು ಜಾತಿ ತಾರತಮ್ಯ ಅಂತಕ್ಕಂಥದ್ದು ಸಾಮಾನ್ಯವಾಗಿ ನಡ್ಕೊಂಡು ಬರ್ತಾ ಇದೆ. ಅಪ್ಪರ್ ಕ್ಯಾಸ್ಟ್ ಲೋಯರ್ ಕ್ಯಾಸ್ಟ್ ಸೊ ದ ಸುಪೀರಿಯರ್ ಇನ್ಫೀರಿಯರ್ ಅನ್ನುವಂತಹ ಒಂದು ವ್ಯವಸ್ಥೆಯಲ್ಲಿ ಹುಟ್ಕೊಂಡಿದೆ. ದಟ್ ಕ್ಯಾಸ್ಟ್ ಡಿಸ್ಕ್ರಿಮಿನೇಷನ್ ಸೊ ಇಟ್ಸ್ ಲೈಕ್ ಅ ಜೆಂಡರ್ ಡಿಸ್ಕ್ರಿಮಿನೇಷನ್ ಆರ್ ಎನಿ ಅದರ್ ಇದು ಕೂಡ ಸೊ ಲಿಂಗ ತಾರತಮ್ಯದ ಹಾಗೇನೆ ಇರ್ತಕ್ಕಂತಹ ಒಂದು ಕೆಟ್ಟ ವ್ಯವಸ್ಥೆ. ಸೊ ಇಟ್ಸ್ ಅ ಗ್ರೇಟ್ ಚಾಲೆಂಜ್ ಟು ಇಂಡಿಯಾ ಟು ಸಾಲ್ವ್ ದಿಸ್ ಕ್ಯಾಸ್ಟ್ ಡಿಸ್ಕ್ರಿಮಿನೇಷನ್ ಬಿಕಾಸ್ ಮೆನಿ ಕ್ಲಾಸಸ್ ಆರ್ ಗೋಯಿಂಗ್ ಆನ್ ಮೆನಿ ರಾಯ್ಟ್ಸ್ ಆರ್ ಗೋಯಿಂಗ್ ಆನ್ ಅನೇಕ ಗಲಭೆಗಳು ಗಲಾಟೆಗಳು ಗೊಂದಲಗಳನ್ನ ನಾವಿಲ್ಲಿ ಹೊಡೆದಾಟಗಳನ್ನ ನಾವಿಲ್ಲಿ ನೋಡ್ತಾ ಇದೀವಿ ಬಿಕಾಸ್ ಆಫ್ ಕ್ಯಾಸ್ಟ್ ಡಿಸ್ಕ್ರಿಮಿನೇಷನ್. ಸೊ ಇಟ್ಸ್ ಅ ಬಿಗ್ ಚಾಲೆಂಜ್ ಇನ್ ಫ್ರಂಟ್ ಆಫ್ ಇಂಡಿಯಾ. ಸೊ ದ ಕ್ಯಾಸ್ಟ್ ಸಿಸ್ಟಮ್ ಇಟ್ಸ್ ಅ ಗಿಫ್ಟ್ ಆಫ್ ಇಂಡಿಯನ್ ಪೊಲಿಟಿಕಲ್ ಸಿಸ್ಟಮ್ ಫ್ರಮ್ ದಿ ಏನ್ಷಿಯನ್ ಸೊಸೈಟಿಕಲ್ ಸಿಸ್ಟಮ್ ಬೇಸ್ಡ್ ಆನ್ ವರ್ಣ. ಸೊ ವಿ ನೋ ಅಬೌಟ್ ದ ವರ್ಣ ಸಿಸ್ಟಮ್ ಇಂಟ್ರೊಡ್ಯೂಸ್ ಇನ್ ಅವರ್ ವೇದಿಕ್ ಪೀರಿಯಡ್. ಸೊ ಬಟ್ ಆಫ್ಟರ್ ಇಟ್ ಇಸ್ ಲೇಟರ್ ದಟ್ ಟು ಬಿಕಮ್ ದ ಪ್ರೊಫೆಷನಲ್ ಕ್ಯಾಸ್ಟ್ ದಟ್ ಟು ಬಿಕಮ್ ಡಿಸ್ಕ್ರಿಮಿನೇಷನ್ ಲೆವೆಲ್ಸ್. ಸೊ ವೃತ್ತಿ ಆಧಾರಿತ ಜಾತಿಗಳು ಸೊ ಆ ನಂತರದಲ್ಲಿ ಇಲ್ಲಿ ಮೇಲು ಕೀಳು ಅನ್ನುವ ಮನೋಭಾವನೆಗಳನ್ನು ಬೆಳೆಸಿಕೊಳ್ತಾ ಹೋಯಿತು. ಸೊ ಇನ್ ಅವರ್ ಸೊಸೈಟಿ ದ ಕ್ಯಾಸ್ಟ್ ಸಿಸ್ಟಮ್ ಸೊ ಇಟ್ ವಿಲ್ ಬಿ ಬಯಾಸ್ ದಿ ಸೊಸೈಟಿ ಸಮಾಜವನ್ನ ಭೇದ ಭಾವದ ಕೂಪಕ್ಕೆ ತಳ್ಳುವ ಕೆಲಸವನ್ನು ಇವತ್ತು ಮಾಡ್ತಾ ಇದೆ. ಅಂಡ್ ದ ಕ್ಯಾಸ್ಟ್ ಡಿಸ್ಕ್ರಿಮಿನೇಷನ್ ಇಟ್ ವಿಲ್ ಬಿ ಇಟ್ ಈಸ್ ಅ ಸೋಷಿಯಲ್ ಈವಿಲ್ ವಿ ವಾಂಟ್ ಟು ಓವರ್ಕಮ್ ದಿಸ್. ಇದೊಂದು ಸಾಮಾಜಿಕ ಪಿಡುಗು. ಸೊ ಅದರಿಂದ ಹೊರಗಡೆ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಗವರ್ಮೆಂಟ್ ಆಫ್ ಇಂಡಿಯಾ ಟೇಕ್ ಮೆನಿ ಮೆಜರ್ಸ್ ಸೊ ಇನ್ ದ ಕಾನ್ಸ್ಟಿಟ್ಯೂಷನ್ ಇಟ್ ಸೆಲ್ಫ್ ಟು ಪ್ರಿವೆಂಟ್ ಕ್ಯಾಸ್ಟ್ ಬೇಸ್ಡ್ ಡಿಸ್ಕ್ರಿಮಿನೇಷನ್. ಸೊ ಕಾನ್ಸ್ಟಿಟ್ಯೂಷನ್ ಲೀಗಲ್ ಮೆಜರ್ಸ್ ದೇ ವಿಲ್ ಬಿ ಟೇಕನ್. ಸೊ ಅನೇಕ ಕಾನೂನು ಕ್ರಮಗಳನ್ನ ಸೊ ಸಂವಿಧಾನದಲ್ಲಿ ಅಳವಡಿಸುವಂತಹ ಕೆಲಸಗಳನ್ನು ಇಲ್ಲಿ ನಾವು ಮಾಡ್ತಾ ಹೋದ್ವಿ. ಸೊ ವಿ ನೋ ದ ರೈಟ್ಸ್ ಫಾರ್ ಈಕ್ವಾಲಿಟಿ ಅಂಡ್ ರೈಟ್ ಫಾರ್ ಫ್ರೀಡಮ್. ಸೊ ಅವರ್ ಕಾನ್ಸ್ಟಿಟ್ಯೂಷನ್ ಅಡಪ್ಟೆಡ್ ಫಂಡಮೆಂಟಲ್ ರೈಟ್ಸ್ ಇನ್ಕ್ಲೂಡ್ ದ ಸೆಕ್ಷನ್ 3 ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಸಂವಿಧಾನದ ಸೊ ಮೂರನೇ ಭಾಗದಲ್ಲಿ ನಾವು ಮೂಲಭೂತ ಹಕ್ಕುಗಳನ್ನು ಸೇರಿಸ್ಕೊಳ್ತಾ ಹೋದ್ವಿ. ಬಿಕಾಸ್ ಆಲ್ ಸಿಟಿಸನ್ಸ್ ಆರ್ ಈಕ್ವಲ್ ಎಲ್ಲರೂ ಸಮಾನರು ಅನ್ನುವ ಕಾರಣಕ್ಕೋಸ್ಕರ ವಿ ಡಸಂಟ್ ಗೋ ಟು ಡಿಸ್ಕ್ರಿಮಿನೇಟ್ ಆನ್ ದಿ ಬೇಸ್ ಆಫ್ ಕ್ಯಾಸ್ಟ್. ಯಾವುದೇ ವ್ಯಕ್ತಿಯನ್ನ ಜಾತಿಯ ಮೇಲೆ ಸೊ ನಾವು ತಾರತಮ್ಯವನ್ನು ಮಾಡಬಾರದು. ಸೊ ಆಲ್ ಪೀಪಲ್ ಹ್ಯಾವ್ ರೈಟ್ಸ್ ಎಲ್ಲರಿಗೂ ಹಕ್ಕುಗಳಿದೆ ಅನ್ನುವಂತಹ ಕಾರಣಕ್ಕೋಸ್ಕರ ವಿ ಅಡಪ್ಟೆಡ್ ಫಂಡಮೆಂಟಲ್ ರೈಟ್ಸ್ ಇನ್ ಅವರ್ ಕಾನ್ಸ್ಟಿಟ್ಯೂಷನ್ಸ್. ಬಟ್ ದ ಕ್ಯಾಸ್ಟ್ ಸಿಸ್ಟಮ್ ಹ್ಯಾಸ್ ಕಂಟಿನ್ಯೂಡ್ ಟು ಲೈವ್ ಇವನ್ ಆಫ್ಟರ್ ಆಲ್ ದೀಸ್ ಎಫರ್ಟ್ಸ್. ಸಿ ದಿಸ್ ಪಿಕ್ಚರ್. ಸೊ ಇಟ್ ಈಸ್ ದ ಲೋಗ ಆಫ್ ಹ್ಯೂಮನ್ ರೈಟ್ಸ್ ಕಮಿಷನ್ ಡಿಕ್ಲೇರ್ಡ್ ದ ಯೂನಿವರ್ಸಲ್ ಡಿಕ್ಲರೇಷನ್ ಆಫ್ ಹ್ಯೂಮನ್ ರೈಟ್ಸ್ ಇನ್ 1948 ಬೈ UNO ವಿಶ್ವಸಂಸ್ಥೆ 1948 ಘೋಷಣೆ ಮಾಡಿದಂತಹ ಮಾನವ ಹಕ್ಕುಗಳ ಒಂದು ಟ್ಯಾಗ್ಲೈನ್ ಆಲ್ ಹ್ಯೂಮನ್ ಬೀಯಿಂಗ್ಸ್ ಆರ್ ಬಾರ್ನ್ ಫ್ರೀ ಅಂಡ್ ಈಕ್ವಲ್. ಎಲ್ಲ ಮನುಷ್ಯರು ಹುಟ್ಟುವಾಗಿಂದನೇ ಸ್ವತಂತ್ರರು ಸಮಾನರು ಅನ್ನುವ ತತ್ವವನ್ನು ಇದು ಹೊಂದಿದೆ. ಈಕ್ವಾಲಿಟಿ ಸಮಾನ. ಬಟ್ ಇನ್ ಅ ಸೊಸೈಟಿ ನೌಡೇಸ್ ಸೊ ವಿ ಫೇಸ್ ಮೆನಿ ಡಿಸ್ಕ್ರಿಮಿನೇಷನ್. ಸೊ ದಿಸ್ ಕೆನಾಟ್ ಬಿ ಸಾಲ್ವ್ಡ್ ಓನ್ಲಿ ವಿತ್ ದ ಲೀಗಲ್ ಇಂಟರ್ವೆನ್ಸ್. ಇವನ್ ಆರ್ಟಿಕಲ್ ನಂಬರ್ 17 ಸೆಡ್ ದ ಪ್ರೊಹಿಬಿಷನ್ ಆಫ್ ಅನ್ಟಚಬಿಲಿಟಿ ಅಂಡ್ ಮೆನಿ ಅದರ್ಸ್ ಆಕ್ಟ್ಸ್. ಸೊ ಅನೇಕ ಆರ್ಟಿಕಲ್ಗಳನ್ನ ನಾವು ಸಂವಿಧಾನದಲ್ಲಿ ಬರ್ಕೊಂಡಿದೀವಿ. ಸೊ ಅನೇಕ ಕಾಯ್ದೆಗಳನ್ನ ಬರ್ಕೊಂಡಿದೀವಿ. ಸೊ ಬಟ್ ದೇರ್ ಇಸ್ ನೋ ಯೂಸ್ ಇವನ್ ಟುಡೇ ದ ಕ್ಯಾಸ್ಟ್ ಡಿಸ್ಕ್ರಿಮಿನೇಷನ್ ಇಟ್ ವಿಲ್ ಬಿ ಗೋಯಿಂಗ್ ಆನ್. ಸೊ ವಿ ಕೆನಾಟ್ ಸಾಲ್ವ್ ಓನ್ಲಿ ಬೈ ದ ಲೀಗಲ್ ಇಂಟರ್ವೆನ್ಷನ್ಸ್.
ಕಾನೂನಿನಿಂದ ಸಂವಿಧಾನದಿಂದ ಮಾತ್ರವೇ ನಾವು ಇವುಗಳನ್ನು ಹೋಗಲಾಡುತ್ತೀವಿ ಅಂತಕ್ಕಂಥದ್ದು ಸಾಧ್ಯ ಇಲ್ಲ. ಇನ್ ಆರ್ಡರ್ ಟು ಎರಾಡಿಕೇಟ್ ದಿಸ್ ಸಿಸ್ಟಮ್ ದ ಸೊಸೈಟಿ ಆಲ್ಸೋ ನೀಡ್ ಟು ಪ್ರಿಪೇರ್ ಇಟ್ ಸೆಲ್ಫ್ ಟು ಅಕ್ಸೆಪ್ಟ್ ದಿ ಚೇಂಜಸ್. ದ ಸೊಸೈಟಿ ಮಸ್ಟ್ ಬಿ ಟಾಲರೆಂಟ್ ಟು ಅಕ್ಸೆಪ್ಟ್ ದಿ ಚೇಂಜಸ್. ಸಮಾಜದಲ್ಲಿ ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳನ್ನು ಸಹಿಸಿಕೊಳ್ತಕ್ಕಂಥ ಅದನ್ನು ಒಪ್ಪಿಕೊಳ್ಳುವಂತಹ ಮನಸ್ಥಿತಿಯನ್ನು ಸಮಾಜ ಅಕ್ಸೆಪ್ಟ್ ಮಾಡಿಕೊಂಡಾಗ ಮಾತ್ರ, ಸೊ ಅಥವಾ ಆ ಒಂದು ಮನಸ್ಥಿತಿಯನ್ನು ಬದಲಾವಣೆ ಮಾಡಿಕೊಂಡಾಗ ಮಾತ್ರ, ಸೊ ಈ ಒಂದು ಕ್ಯಾಸ್ಟ್ ಸಿಸ್ಟಮ್ ಅಂತಕ್ಕಂಥದ್ದು ಅಥವಾ ಕ್ಯಾಸ್ಟ್ ಡಿಸ್ಕ್ರಿಮಿನೇಷನ್ ಅಂತಕ್ಕಂಥದ್ದು ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗಿದೆ. ಸೊ ಅದರ್ವೈಸ್ ಸೊ ಇಟ್ ವಿಲ್ ಬಿ ಗೋಯಿಂಗ್ ಆನ್ ಏನ್ ಅನದರ್ ಸೆವರಲ್ ಇಯರ್ಸ್, ಇನ್ನೂ ಅನೇಕ ವರ್ಷಗಳ ಕಾಲ ಇದು ಮುಂದುವರಿತಕ್ಕಂತಹ ಕೆಲಸ ಆಗ್ತಾ ಹೋಗುತ್ತೆ. ಸೊ ದಿಸ್ ಇಸ್ ಕ್ಯಾಸ್ಟ್ ಡಿಸ್ಕ್ರಿಮಿನೇಷನ್. ಸೊ ಇನ್ ನಮ್ಮ ಸೊಸೈಟಿ ವಿ ಸೀ, ಸೊ ವಿ ವಾಂಟ್ ಟು ಪ್ರಿಪೇರ್ ಟು ಓವರ್ಕಮ್ ದಿಸ್. ಸೊ ದ ಅನದರ್ ಇಂಪಾರ್ಟೆಂಟ್ ಇನ್ಈಕ್ವಾಲಿಟಿ ಆರ್ ಅನದರ್ ಡಿಸ್ಕ್ರಿಮಿನೇಷನ್ ದಟ್ ಈಸ್ ರೀಜನಲ್ ಇನ್ಈಕ್ವಾಲಿಟಿ. ರೀಜನಲ್ ಇನ್ಈಕ್ವಾಲಿಟಿ ಅನದರ್ ಡಿಸ್ಕ್ರಿಮಿನೇಷನ್ ಇನ್ ಅವರ್ ಸೊಸೈಟಿ ದಟ್ ಈಸ್ ರೀಜನಲ್ ಇನ್ಈಕ್ವಾಲಿಟಿ. ರೀಜನಲ್ ಇನ್ಈಕ್ವಾಲಿಟಿ ಪ್ರಾದೇಶಿಕ ಅಸಮಾನತೆ. ಬಿಕಾಸ್ ದ ರೀಜನಲ್ ಇನ್ಈಕ್ವಾಲಿಟಿ, ಸೊ ಇಟ್ಸ್ ಲೈಕ್ ದ ಸೇಮ್ ಇನ್ ಜೆಂಡರ್ ಇನ್ಈಕ್ವಾಲಿಟಿ ಅಂಡ್ ಕ್ಯಾಸ್ಟ್ ಇನ್ಈಕ್ವಾಲಿಟಿ ಲೈಕ್ ದಟ್. ಸೊ ಇಟ್ ಇಸ್ ಆಲ್ಸೋ ಒನ್ ಆಫ್ ದಿ ಬಿಗ್ಗೆಸ್ಟ್ ಪ್ರಾಬ್ಲಮ್ ಪ್ರೆಸೆಂಟ್ ಇನ್ ಅವರ್ ಕಂಟ್ರಿ. ಸೊ ಬಿಕಾಸ್ ಆಲ್ ದ ರೀಸನ್ಸ್ ನಾಟ್ ಈಕ್ವಲಿ ಡೆವಲಪ್ಡ್, ನಾಟ್ ಈಕ್ವಲಿ ಡೆವಲಪ್ಡ್, ಸಮ್ ಆರ್ ಡೆವಲಪ್ಡ್ ಸಮ್ ಆರ್ ಬ್ಯಾಕ್ವರ್ಡ್. ದೇಶದ ಎಲ್ಲಾ ಭಾಗಗಳು ಸಮಾನವಾಗಿ ಅಭಿವೃದ್ಧಿಯನ್ನು ಹೊಂದಿಲ್ಲ. ಕೆಲವೊಂದು ಅಭಿವೃದ್ಧಿಯನ್ನು ಹೊಂದಿದ ಪ್ರಾಂತ್ಯಗಳಿದ್ರೆ ಕೆಲವೊಂದು ಹಿಂದುಳಿದ ಪ್ರಾಂತ್ಯಗಳನ್ನು ನೋಡ್ತೀವಿ. ಸೊ ಬಿಕಾಸ್ ಆಫ್ ಅವರ್ ಎನ್ಷಿಯಂಟ್ ಪೊಲಿಟಿಕಲ್ ಸಿಸ್ಟಮ್ ಅಂಡ್ ಅವರ್ ರೂಲರ್ಸ್, ನಮ್ಮನ್ನ ಈ ಹಿಂದೆ ಆಡಳಿತ ಮಾಡಿದಂಥವರು ಆಳದಂಥವರು, ಸೊ ಇವರ ಕೊಡುಗೆ, ಸೊ ನಮ್ಮ ಈ ಒಂದು ಪ್ರಾದೇಶಿಕ ಅಸಮಾನತೆಗೆ ಕಾರಣ ಆಗಿದೆ. ಸೊ ಡಿಮಾಂಡ್ ಬ್ಯಾಕ್ವರ್ಡ್ ಆರ್ ಪ್ರೋಗ್ರೆಸ್ ಆರ್ ಬ್ಯಾಕ್ವರ್ಡ್, ಅಭಿವೃದ್ಧಿ ಹೊಂದಿರತಕ್ಕಂಥದ್ದು ಅಥವಾ ಹಿಂದುಳಿದಿರ್ತಕ್ಕಂತಹ ಪ್ರದೇಶದ ಕೊಡುಗೆಗಳು ಇವೆಲ್ಲವೂ ಕೂಡ ಸೊ ನಮ್ಮನ್ನ ಆಳಿದಂತಹ, ಏನು ಈ ಹಿಂದೆ ಆಡಳಿತವನ್ನು ಮಾಡಿದಂತಹ ಅಥವಾ ಆಳಿದಂತಹ ಸೊ ಒಂದು ರಾಜಮನೆತನಗಳಾಗ್ಬೋದು ಅಥವಾ ಸರ್ಕಾರಗಳಾಗ್ಬೋದು. ಸೊ ಬಿಕಾಸ್ ಆಫ್ ದ ರೀಸನ್ ಇನ್ ಆರ್ಡರ್ ಟು ರಿಮೂವ್ ಸಚ್ ಇನ್ಈಕ್ವಾಲಿಟಿ ರೀಜನಲ್ ಇನ್ಈಕ್ವಾಲಿಟಿ, ಸೊ ದ ಗೌರ್ಮೆಂಟ್ ಆಫ್ ಇಂಡಿಯಾ ಅಮೆಂಡ್ ದ ಆರ್ಟಿಕಲ್ ನಂಬರ್ 371 ಫ್ರಮ್ ಎ ಟು ಜೆ. ಸೊ ಈ ಪ್ರಾದೇಶಿಕ ಅಸಮಾನತೆಯನ್ನು ಹೋಗಲಾಡಿಸಲಿಕ್ಕೋಸ್ಕರ ಸಂವಿಧಾನದ 371ನೇ ವಿಧಿಯ ಎ ಇಂದ ಜೆ ವರೆಗೆ ಸೊ ಈ ಒಂದು ತಿದ್ದುಪಡಿ ಮಾಡುವ ಕೆಲಸವನ್ನು ಮಾಡುತ್ತೆ. ಸೊ ಅಕಾರ್ಡಿಂಗ್ ಟು ಆರ್ಟಿಕಲ್ ನಂಬರ್ 371 ಎ ಟು ಜೆ, ದ ಗಿವ್ ಸ್ಪೆಷಲ್ ಸ್ಟೇಟಸ್ ಟು ಬ್ಯಾಕ್ವರ್ಡ್ ರೀಸನ್ಸ್ ಟು ಅಪ್ಲಿಫ್ಟ್. ಸೊ ಈ ಒಂದು ತಿದ್ದುಪಡಿಯ ಮೂಲಕ ಹಿಂದುಳಿದಂತಹ ಪ್ರಾಂತ್ಯಗಳಿಗೆ ವಿಶೇಷ ಸ್ಥಾನಮಾನಗಳನ್ನು ಕೊಡುವ ಮೂಲಕ ಅವುಗಳನ್ನು ಅಭಿವೃದ್ಧಿಪಡಿಸುವ ಒಂದು ಕೆಲಸಕ್ಕೆ ಸರ್ಕಾರ ಮುಂದಾಯಿತು. ಸೊ ಥ್ರೂ ದಿಸ್ ಅಮೆಂಡ್ಮೆಂಟ್ ದ ಬ್ಯಾಕ್ವರ್ಡ್ ರೀಸನ್ಸ್ ಹ್ಯಾವ್ ಬೀನ್ ಗಿವನ್ ಸ್ಪೆಷಲ್ ಸ್ಟೇಟಸ್. ಸೊ ಫಾರ್ ಎಕ್ಸಾಂಪಲ್ ಇನ್ ಕರ್ನಾಟಕ ವಿ ಕ್ಯಾನ್ ಬಿ ಸೀನ್ ಇನ್ ಹೈದರಾಬಾದ್ ಕರ್ನಾಟಕ ಪ್ರಾವಿನ್ಸ್ ದ ಬ್ಯಾಕ್ವರ್ಡ್ ಅಂಡ್ ಸೊ ವಿ ಅಡಾಪ್ಟೆಡ್ 371 ಜೆ. ಸೊ ಲೈಕ್ ಇನ್ ತೆಲಂಗಾಣ ಅಂಡ್ ಮೆನಿ ಅದರ್ ಸ್ಟೇಟ್ಸ್ ಇನ್ ಮಹಾರಾಷ್ಟ್ರ ಸೊ ಅಂಡ್ ಅನದರ್ ಇವನ್ ಇನ್ ಗುಜರಾತ್ ಅಂಡ್ ಮೆನಿ ಅದರ್ ಸ್ಟೇಟ್. ಸೊ ವೆರ್ ದರ್ ಈಸ್ ಬ್ಯಾಕ್ವರ್ಡ್ ರೀಸನ್ಸ್ ಆರ್ ದೇ, ಸೊ ದೇ ಅಡಾಪ್ಟೆಡ್ ಆರ್ಟಿಕಲ್ ನಂಬರ್ 371 ಅಂಡ್ ದೇ ಪ್ರೊವೈಡ್ ಸ್ಪೆಷಲ್ ಸ್ಟೇಟಸ್ ಟು ದೋಸ್. ಎಲ್ಲೆಲ್ಲ ಯಾವ್ಯಾವ ಪ್ರಾಂತ್ಯಗಳು ಹಿಂದುಳಿದಿವೋ ಆ ಪ್ರಾಂತ್ಯಗಳಿಗೆ ಸೊ ಈ ಒಂದು ವಿಶೇಷ ಸ್ಥಾನಮಾನವನ್ನು ಕೊಡುವಂತಹ ಕೆಲಸಗಳನ್ನು ಇವತ್ತು ಸರ್ಕಾರ ಮಾಡಬೇಕು. ಟು ಮೇಂಟೈನ್ ಈಕ್ವಾಲಿಟಿ, ರೀಜನಲ್ ಈಕ್ವಾಲಿಟಿ, ಪ್ರಾಂತೀಯ ಸಮಾನತೆಯನ್ನು ತರಬೇಕು ಅನ್ನೋ ಕಾರಣಕ್ಕೋಸ್ಕರ. ಸೊ ಇನ್ ಸ್ಪೈಟ್ ಆಫ್ ಆಲ್ ದೀಸ್ ಮೆಜರ್ಸ್ ದ ರೀಜನಲ್ ಇನ್ಈಕ್ವಾಲಿಟಿ ಪ್ರಾಬ್ಲಮ್ ಹ್ಯಾಸ್ ಗ್ರೋನ್ ಟು ಸಚ್ ಅನ್ ಎಕ್ಸ್ಟೆಂಡ್ ದಟ್ ಮೆನಿ ಆರ್ ಡಿಮ್ಯಾಂಡಿಂಗ್ ಇಂಡಿಪೆಂಡೆಂಟ್ ಸ್ಟೇಟಸ್ ಫಾರ್ ದೆಮ್ಸೆಲ್ಸ್. ಸೊ ಇಷ್ಟೆಲ್ಲ ಒಂದು ಕೊಡುಗೆಗಳನ್ನು ಕೊಡ್ತಾ ಇದ್ರು ಕೂಡ ಸೊ ಈ ಹಿಂದುಳಿದ ಪ್ರಾಂತ್ಯಗಳು ಅಭಿವೃದ್ಧಿಯನ್ನು ಕಾಣದೇ ಇದ್ದ ಸಂದರ್ಭಗಳಲ್ಲಿ ಅಲ್ಲಿಯ ಜನ ಸ್ವತಂತ್ರ ರಾಜ್ಯದ ಒಂದು ಹೋರಾಟವನ್ನ ಮುನ್ನೆಲೆಗೆ ತರುವ ಕೆಲಸವನ್ನ ಮಾಡ್ತಾರೆ. ಸೊ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ತೆಲಂಗಾಣ, ಆಂಧ್ರಪ್ರದೇಶ ವಿಭಾಗ ಆಗಿ ಸೀಮಾಂಧ್ರ ತೆಲಂಗಾಣ ಆಗಿದೆ ಒಂದು ಬೆಸ್ಟ್ ಎಕ್ಸಾಂಪಲ್. ಈವನ್ ಇನ್ ಕರ್ನಾಟಕ, ಸೊ ಮೆನಿ ಅ ಟೈಮ್ ಇನ್ ನಾರ್ತ್ ಕರ್ನಾಟಕ ಸ್ಪೆಷಲಿ ಇನ್ ಹೈದರಾಬಾದ್ ಕರ್ನಾಟಕ ಪೀಪಲ್ ದ ಡಿಮ್ಯಾಂಡ್ ಫಾರ್ ಸಪರೇಟ್ ಸ್ಟೇಟ್, ಪ್ರತ್ಯೇಕ ರಾಜ್ಯ ಬೇಕು, ಸ್ವತಂತ್ರ ರಾಜ್ಯ ಬೇಕು ಅನ್ನುವ ಒಂದು ಹೋರಾಟವನ್ನು ಮುನ್ನೆಲೆಗೆ ತರುವ ಕೆಲಸಗಳು ಆಗಿಂದಾಗೆ ನಡೀತಾ ಇರ್ತವೆ. ಬಟ್ ವಿ ಶುಡ್ ನಾಟ್ ಎಂಟರ್ಟೈನ್ ದೀಸ್, ಸೊ ವಿ ಶುಡ್ ಅವಾಯ್ಡ್ ದೋಸ್ ಸ್ಟ್ರಗಲ್. ಇಂತಹ ಒಂದು ಹೋರಾಟಗಳನ್ನು ತಡೆಯಬೇಕು. ಸೊ ತಡೆಯುವ ಜೊತೆಗೆ ವಿ ಮಸ್ಟ್ ಬಿ ಪ್ರೊವೈಡ್ ಅ ಸ್ಪೆಷಲ್ ಸ್ಟೇಟಸ್. ಸೊ ಇನ್ ರೈಟ್ ದೀಸ್ ಡೆವಲಪ್ಮೆಂಟ್ ದರ್ ಈಸ್ ಆನ್ ಅರ್ಜೆಂಟ್ ನೀಡ್ ಟು ಎರಾಡಿಕೇಟ್ ರೀಜನಲ್ ಇಂಬ್ಯಾಲೆನ್ಸ್ ಆಫ್ ಅ ಕಂಟ್ರಿ. ಸೊ ಇಂತಹ ಹೋರಾಟಗಳು ಬಂದಾಗ ಆಟೋಮೆಟಿಕಲಿ ಇಟ್ ಬ್ರೇಕ್ ದ ಯೂನಿಟಿ ಆಫ್ ಅ ಕಂಟ್ರಿ.
देश मुरीतवे सो इत मत समस्या के कारण आते हैं as early as possible so we must be take developmental works to maintain balance or eradicate regional imbalance ee asamanatiyana hogaladisuvanta kelasagalanna naavu maadabekagutte so in the line the Karnataka in order to address the regional imbalance the committee headed by dm Nanjundappa has given special report on various measures to needed to solve the regional imbalance So, the Karnataka government may conduct a committee under the chairmanship of DM Nanjundappa. So, the DM Nanjundappa committee give a special report and various measures needed. ಏನೇನೆಲ್ಲ ಸಮಸ್ಯೆಗಳಿದೆ ಅಲ್ಲಿಗೆ ಏನು ಪರಿಹಾರಗಳನ್ನು ನಾವು ಕೊಡಬಹುದು ಅನ್ನುವಂತ ಒಂದು ವಿಸ್ತಾರವಾದ ವರದಿಯನ್ನ ಸೊ ಈ ನಂಜುಂಡಪ್ಪ ಕಮಿಟಿ ಸೊ ಕರ್ನಾಟಕ ಗವರ್ನಮೆಂಟ್ ಗೆ ಕೊಡ್ತು ಸೊ ಬಿಕಾಸ್ ಆಫ್ ದ ರೀಸನ್ ಸಮ್ ಆಫ್ ದಿ ಮೋಸ್ಟ್ ಬ್ಯಾಕ್ವರ್ಡ್ ರೀಸನ್ಸ್ ಆಫ್ ಕರ್ನಾಟಕ ಲೈಕ್ ಹೈದರಾಬಾದ್ ಕರ್ನಾಟಕ ರೀಸನ್ಸ್ ದ ಫೈವ್ ಡಿಸ್ಟ್ರಿಕ್ಟ್ ಲೈಕ್ ಬೀದರ್ ಗುಲ್ಬರ್ಗಾ ರಾಯಚೂರು ಅಂಡ್ ಯಾದಗಿರಿ ಅಂಡ್ ಕೊಪ್ಪಳ ಅಂಡ್ ಈವನ್ ಬಳ್ಳಾರಿ ಸೊ ಈ ಒಂದು ಡಿಸ್ಟ್ರಿಕ್ಟ್ ಗಳನ್ನ ಹಿಂದುಳಿದ ಜಿಲ್ಲೆಗಳು ಅಂತೇಳಿ ಈ ಪರಿಗಣಿಸಿ ಅವುಗಳಿಗೆ ಸೊ ದೇ ಆಡಿಂಗ್ ಆರ್ಟಿಕಲ್ ನಂಬರ್ 371J ದೇ ಗಿವ್ ಸ್ಪೆಷಲ್ ಸ್ಟೇಟಸ್ ಒಂದು ವಿಶೇಷ ಸ್ಥಾನಮಾನವನ್ನು ಕೊಡುವಂತಹ ಕೆಲಸವನ್ನು ಮಾಡ್ತು ಸೊ ದೇ ಗಿವ್ ರಿಸರ್ವೇಷನ್ಸ್ ಫಾರ್ ಎಕನಾಮಿಕಲ್ ಡೆವಲಪ್ಮೆಂಟ್ ಫೈನಾನ್ಷಿಯಲ್ ರಿಸರ್ವೇಷನ್ ಸೊ ಅವನ ಆರ್ಥಿಕವಾಗಿ ಅಭಿವೃದ್ಧಿ ಪಡಿಸೋದಕ್ಕೋಸ್ಕರ ಸೊ ಅಲ್ಲಿ ಆರ್ಥಿಕವಾಗಿ ಮೀಸಲಾತಿಯನ್ನು ಇಡುವ ಮೂಲಕ ಹಣವನ್ನು ಖರ್ಚು ಮಾಡುವ ಮೂಲಕ ಸೊ ಆ ಪ್ರದೇಶಗಳನ್ನು ಹೆಚ್ಚು ಅಭಿವೃದ್ಧಿಪಡಿಸುವ ಕೆಲಸಗಳು ಇಲ್ಲಿ ಆಗ್ತಾ ಇದೆ ಸೊ ಲೈಕ್ ದಿಸ್ ಆಲ್ ಓವರ್ ಇಂಡಿಯಾ ದ ಮೆನಿ ರೀಜನಲ್ ಇನ್ಈಕ್ವಾಲಿಟಿ ಆರ್ ಇಂಬ್ಯಾಲೆನ್ಸ್ ಇಸ್ ದೇರ್ ಸೊ ಪ್ರಾಂತೀಯ ಅಸಮಾನತೆಗಳು ಬಹಳಷ್ಟು ರಾಜ್ಯಗಳಲ್ಲಿ ಈಗಲೂ ಕೂಡ ಇದೆ ಸೊ ಆ ಎಲ್ಲ ಒಂದು ಪ್ರಾಂತ್ಯಗಳಲ್ಲಿ ನಾವು ಈ ಒಂದು ಸ್ಪೆಷಲ್ ಸ್ಟೇಟಸ್ ಅನ್ನು ಕೊಡುವ ಮೂಲಕ ವಿ ವಾಂಟ್ ಟು ಮೇಂಟೈನ್ ರೀಜನಲ್ ಈಕ್ವಾಲಿಟಿ ವಿ ವಾಂಟ್ ಟು ಎರಾಡಿಕೇಟ್ ರೀಜನಲ್ ಇಂಬ್ಯಾಲೆನ್ಸ್ ಈ ಅಸಮಾನತೆಯನ್ನು ಹೋಗಲಾಡಿಸುವ ಪ್ರಯತ್ನಗಳು ಇಲ್ಲಿ ನಡೀತಾ ಇರಬಹುದು ಸೊ ಲೈಕ್ ದಿಸ್ ದ ಜೆಂಡರ್ ಡಿಸ್ಕ್ರಿಮಿನೇಷನ್ ಆರ್ ಕ್ಯಾಸ್ಟ್ ಡಿಸ್ಕ್ರಿಮಿನೇಷನ್ ರೀಜನಲ್ ಇನ್ಈಕ್ವಾಲಿಟಿ ಅಂಡ್ ಮೆನಿ ಅದರ್ ಡಿಸ್ಕ್ರಿಮಿನೇಷನ್ ಈವನ್ ಇನ್ ಗೋಯಿಂಗ್ ಆನ್ ರೀಜನಲ್ ಡಿಸ್ಕ್ರಿಮಿನೇಷನ್ ರಿಲಿಜಿಯನ್ ಡಿಸ್ಕ್ರಿಮಿನೇಷನ್ ಎಜುಕೇಟ್ ಅನ್ಎಜುಕೇಟೆಡ್ ಡಿಸ್ಕ್ರಿಮಿನೇಷನ್ ಪೋರ್ ರಿಚ್ ಡಿಸ್ಕ್ರಿಮಿನೇಷನ್ ಸೊ ಹೀಗೆ ಅನೇಕ ತಾರತಮ್ಯಗಳು ಸಮಾಜದಲ್ಲಿ ಇವತ್ತಿಗೂ ಕೂಡ ಸೊ ಇರತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗ್ತೀವಿ ಸೊ ಆಲ್ ಹ್ಯೂಮನ್ ಬೀಯಿಂಗ್ಸ್ ಆರ್ ಈಕ್ವಲ್ ಆಲ್ ಹ್ಯೂಮನ್ ಬೀಯಿಂಗ್ಸ್ ಆರ್ ಈಕ್ವಲ್ ಆಲ್ ಹ್ಯೂಮನ್ಸ್ ಆರ್ ಬೋರ್ನ್ ಫ್ರೀ ಅಂಡ್ ಈಕ್ವಲ್ ಎಲ್ಲರೂ ಹುಟ್ಟುತ್ತಾನೆ ಸ್ವತಂತ್ರವಾಗಿ ಸೊ ಸಮಾನತೆಯಿಂದ ಹುಟ್ಟಿರ್ತಕ್ಕಂತಹ ಒಂದು ಸಮಾಜದಲ್ಲಿ ಸೊ ವಿ ವಾಂಟ್ ಟು ಮೈಂಟೈನ್ ಈಕ್ವಾಲಿಟಿ ವಿ ಶುಡ್ ಅವಾಯ್ಡ್ ಡಿಸ್ಕ್ರಿಮಿನೇಷನ್ ಸೊ ಈ ಒಂದು ತಾರತಮ್ಯ ಅಂತಕ್ಕಂಥದ್ದನ್ನ ನಾವು ಕಡ್ಡಾಯವಾಗಿ ಹೋಗಲಾಡಿಸ್ಬೇಕಾಗ್ತದೆ ಅದರ್ವೈಸ್ ದ ಡಿಸ್ಕ್ರಿಮಿನೇಷನ್ ಇಸ್ ಕಾಸ್ ಆಫ್ ಡಿಸ್ಯೂನಿಟಿ ಇದು ನಮ್ಮ ಒಗ್ಗಟ್ಟನ್ನು ಒಡೆಯುವಂತಹ ಕೆಲಸವನ್ನು ಮಾಡ್ತದೆ ಇಂಡಿಯಾ ಇಟ್ ಈಸ್ ಅ ಡೈವರ್ಸಿಟಿ ಸೊ ದ ಡೈವರ್ಸಿಟಿ ಮಸ್ಟ್ ಬಿ ಮೈಂಟೈನ್ ವಿತ್ ಯೂನಿಟಿ ಸೊ ಈ ವೈವಿಧ್ಯತೆ ಅಂತಕ್ಕಂಥದ್ದು ಸಮಾನತೆಯ ಮೂಲಕ ಸೊ ಒಂದು ಒಗ್ಗಟ್ಟನ್ನು ಪ್ರದರ್ಶಿಸಿದಾಗ ಮಾತ್ರ ನಮ್ಮ ದೇಶದ ಏಳಿಗೆ ಆಗಲಿಕ್ಕೆ ಸಾಧ್ಯ ಇದೆ ಸೊ The discrimination, it is one among the important problem India face today. We want to overcome from this problem. The next, we know about another important problem, that is communalism.